सारा गांव का सुंदर सुंदर लड़कियों से दिल में मैं मनमत बाण प्रयोग किया रे। ಹಕ್ಕಿಗೆ ಹಾರುವಾಸೆ, ಚುಕ್ಕಿಗೆ ಮಿನುಗುವಾಸೆ, ನವಿಲಿಗೆ ನರ್ತಿಸುವ ಆಸೆ, ಕೋಗಿಲೆಗೆ ಕೂಗಿ ಹಾಡುವ ಆಸೆ, ಭ್ರಮರಕ್ಕೆ ಪರಿಮಳದ ಆಸೆ. ಹೋದರೆ ಈ ಕೋಳಿಂಗನಿಗೆ ಶಾಂತ ಸವಿತೆಯರ ಶೀಲ ಸವಿವಾಸೆ. ಸವಿತಾ, ನಿತ್ಯ ರಸ ಮಂಜರಿಯಲ್ಲಿ ನರ್ತಿಸುವ ನಿನ್ನ ಭರತನಾಟ್ಯವನ್ನು ನೋಡಿ ಹುಚ್ಚನಾಗಿ ಹೋಗಿದ್ದಾನೆ ಈ ಕಾಳಿಂಗ. ಆ ಕಲೆಗಾರ ಬ್ರಹ್ಮದಾವ ಮತ್ತಿನಲ್ಲಿ ನಿನ್ನನ್ನು ಕೆತ್ತಿ ಚಿತ್ರಿಸಿ ಕಳಿಸಿದ್ದಾನೆ. ಆ ನಿನ್ನ ರೂಪವನ್ನು, ಆ ನಿನ್ನ ಕಡೆ ಗಣ್ಣಿನ ಕುಡಿ ಉಪ್ಪಿನ ನೋಟಕ್ಕೆ, ಆ ನಿನ್ನ ನೀಟಾದ ಮೂಗು ಸ್ತನಗಳ ಮೈ ಮಾಟಕ್ಕೆ ಸೋತು ಹೋಗಿದ್ದೇನೆ. ಯಾವ ಅಮೃತ ಗಳಿಗೆಯಲ್ಲಿ ನೀನು ಧರೆಗಿಳಿದು ಬಂದೆಯೋ, ರಂಬೆಯಾಗಿ ಸಕ್ಕರೆಯ ಗೊಂಬೆಯಂತೆ ಎತ್ತ ಕಚ್ಚಿದರೂ ಸಿಹಿ ಇದ್ದಂತ ನಿನ್ನ ಸಿಹಿಯಾದ ತುಟಿಯನ್ನು ಕಚ್ಚಿ ನನ್ನ ದಾಹ ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರು ಕಾಳಿಂಗನೇ ಅಲ್ಲ. ವಾಯು ವಿಹಾರಕ್ಕೆಂದು ಇತ್ತ ಕಡೆಲೇ ಬರುತ್ತಿದೆ. ಬರಲಿ ಬರಲಿ, ಕಾಮನ್ ಕಾಮನ್. ದಾರಿ ಬಿಡ್ತೀರಾ? ನಿನಗೆ ದಾರಿ ಬಿಡಬೇಕೆಂದೇ ಜಾತಕ ಪಕ್ಷಿಯಂತೆ ಕಾತುರದಿಂದ ಕಾಯುತ್ತಿದ್ದೆ.
ಅಷ್ಟರಲ್ಲಿ ನೀನೇ ಬಂದುಬಿಟ್ರಲ್ಲ. ಇರಲಿ, ಇಷ್ಟು ಆತುರದಿ ತಾವು ಎಲ್ಲಿಗೆ ಹೊರಟಿರುವಿರಿ? ನಾನು ಎಲ್ಲಿಗಾದ್ರೂ ಹೋಗ್ತೀನಿ, ಅದನ್ನು ಕೇಳಕ್ಕೆ ನೀನು ಯಾರು? ನಾನು ಯಾರು? ಕೇಳು ಸಬಿತಾ, ಕೇಳು. ಓ ಅರ್ಜುನನಲ್ಲಿರಬೇಕಾದ ಛಲ, ಓ ಭೀಮನಲ್ಲಿರಬೇಕಾದ ಬಲ, ಕೌರವನಲ್ಲಿರಬೇಕಾದ ಕುಲ, ಶಕುನಿಯಲ್ಲಿರಬೇಕಾದ ಅಂತಹ ಎಲ್ಲ ಕಲೆಯನ್ನು ಮೈಗೂಡಿಸಿಕೊಂಡಿರುವ ನನಗೆ ಈ ಊರಿನಲ್ಲಿ ತಾವುದಾಳುವ ಕರೆಂಟ್ ಕಾಳಿಂಗ ಅಂತಾರೆ. ಅಷ್ಟೇ ಅಲ್ಲ, ಈ ಊರಿನ ಒಗ್ಗಪ್ಪ ಶ್ರೀಮಂತ ಪೊಲೀಸ್ ಪಾಟೀಲ್ ಸಿದ್ದನಗೌಡನ ಪರಮತ ಸ್ನೇಹಿತ ಶಿಕಾರಿ ರಾಜನು ಅಂತಾರೆ. ಅರ್ಥವಾಯ್ತು. ನಿಮ್ಮಂತವರ ಜೊತೆ ಮಾತಾಡುವ ಅಗತ್ಯ ನನಗಿಲ್ಲ. ನಾನು ಹೋಗ್ಬೇಕು, ದಾರಿ ಬಿಡು. ನಿನಗೆ ದಾರಿ ಬಿಡಬೇಕೆಂದೇ ಅಡ್ಡೈಸಿ ನಿಂತಿದ್ದೇನೆ ಸವಿತಾ. ಏಕೆಂದರೆ ವರ್ಷ ಪೂರ್ತಿ 18 ತುಂಬಿದರೂ ಇನ್ನು ನಿನ್ನ ಕೊಳಿಗೆ ತಾಳಿಯ ಗಂಟಿಲ್ಲವೆಂದರೆ ಬಂಟನಾದ ನಾನು ಕೈ ಹಿಡಿದು ನೆಂಟಸ್ತಿಗೆ ಬೆಳೆಸಬೇಕೆಂದು ಬಂದಿರುವೆ. ಕಂಠಸ್ತ್ರೀಯಾದ ನೀನು ಈ ಬ್ರಹ್ಮ ಗಂಟಿಗೆ ಒಪ್ಪಿಗೆ ನೀಡಿದರೆ 178 ಎಕರೆ ಜಮೀನ್ದಾರ ಈ ಕಾಳಿಂಗ ನಿನಗೆ ಗಂಡನಾಗಿ ಬರುತ್ತಾನೆ. ಮುಚ್ಚೋ ಬಾಯಿನ ಅವಿವೇಕಿ. ಹಾದಿಗುಂಟು ಹೋಗುವ ಹೆಣ್ಣು ಮಕ್ಕಳನ್ನ ತಡೆದು ಮದ್ವೆ ಆಗ್ತೀನಿ ಅಂತ ಹೇಳಿದ್ದೆ, ಆದ್ರೆ ನಿನ್ನ ನಾಲಿಗೆ ಕರೆದು ಹೋದಿತು. ಎಚ್ಚರ ಎಚ್ಚರ! ಅದು ಈ ರಾಜ ಹುಲಿ ಕಾಳಿಂಗನಿಗೆ. ಹರನ ಕೊರಳಿಗೆ ಸುತ್ತಿಕೊಂಡಿರುವ ಹರನೇ ಒಂದು ಕ್ಷಣ ನಡಗಿರುವಾಗ ಈ ಕಾಳಿಂಗನಿಗೆ ನೀ ನೆತ್ತಲದ ಹೆಣ್ಣು. ಸೀತಾ ಸೋವಿತ್ರಿ ಅಂತ ಗರತಿಯರು ಬಾಳಿ ಹೋದ ಈ ನೆಲದಲ್ಲಿ ಅಹಲ್ಯ ದೇವಿ ಅಂತವಳೆ ಗಂಡನ ಪಾದಕ್ಕೆ ಕಲ್ಲಾಗಿ ಬಿದ್ದದ್ದು ನೀನು ನೆನೆದುಕೋ. ನೆನಪಿದೆಯೋ ಮೂರ್ಖ? ದೇವೇಂದ್ರನ ಮಾಯದ ಮೋಸಕ್ಕೆ ಮೋಸ ಹೋಗಿ ಬಲಿಯಾದಳು ಅಹಲ್ಯ ದೇವಿ. ಅವಳಿಗೆ ಮೋಸ ಮಾಡಿದ್ದಕ್ಕಾಗಿ ಇಂದ್ರನ ಮೈ ತುಂಬೆಲ್ಲ ಯೂನಿಗೆ ಹುಟ್ಟಿದ್ದು ನೆನಪಿಲ್ಲವೇನೋ ಆ ಕ್ಷಣ? ಇತಿಹಾಸ ಬಲ್ಲನಿಯ ಬಲ್ಲವಲಂತೆ ಬಿಡಬೇಡ ಈ ಕಾಳಿಂಗನ ಮಂದಿ. ಈ ಕಲ್ಲಿಗ ಪ್ರಫುಲ್ಲನ ಮಗ ಈ ಕಾಳಿಂಗ. ಈ ಕಾಳಿಂಗ ಮನಸ್ಸು ಮಾಡಿದರೆ ಕನಸಿನ ರಾಣಿಯಾದ ನಿನ್ನನ್ನು ಸೀತೆಯನ್ನು ರಾಮ ಹೊತ್ತುಕೊಂಡು ಹೋದ, ಸೀತೆಯನ್ನು ರಾವಣ ಹೊತ್ತುಕೊಂಡು ಹೋದ ಹಾಗೆ ನಿನ್ನನ್ನು ಈ ಊರಿನ ಯಾವುದಾದ್ರೂ ಹಾಳು ಮನೆಗೆ ಹೊತ್ತುಕೊಂಡು ಹೋಗ್ಬಿಟ್ಟ. ಅಂದು ಆ ಸೀತೆಯನ್ನು ಹೊತ್ತೊಯ್ದ 10 ತಲೆ ರಾವಣನ ತಲೆ ಹೋದವಳ ಗಂಡ ಶ್ರೀರಾಮನಿಂದ. ಗಂಡ ನಿಲ್ಲದ ನಿನ್ನನ್ನು ತುಂಡು ಬಟ್ಟೆ ಇಲ್ಲದೆ ನಿಲ್ಲಿಸಿ ನಿನ್ನ ಈ ಮೈ ಮನ ಮಲ್ಲಿಗೆ ಅಂತ ಮೈ ಮನ ತುಂಬಿದ ಈ ನಿನ್ನ ನಿತಂಬಗಳನ್ನು ಅಪ್ಪಿ ಸಪ್ತಪದಿ ಉಳಿಯಬೇಕೆಂದಿರುವೆ. ಈ ತಾಳಿ ಕಟ್ಟಿ ಬಾ ಸವಿತಾ ಬಾ. ಇಲ್ಲದ ಗಂಡ ಎಲ್ಲಿಂದ ಬರ್ತಾನೆ? ಬರ್ತಾನೋ ಬಂಡ ಬರ್ತಾನೆ. ಒಪ್ಪತ್ತಿಗೆ 20 ರೊಟ್ಟಿ ತಿಂದು ನಿತ್ಯ ತುಪ್ಪದಲ್ಲಿ ಕೈ ತೊಳೆದು ಹಿಂಡು ಕುರಿ ಹಾಲು ಕುಡಿದು ಗಂಡು ಗಚ್ಚು ಹಾಕಿ ನಿಮ್ಮಂತ ಬಂಡನ ಗೆದೆ ಗುಂಡಿಗೆಯನ್ನು ಸೀಳಿ ಹಾಕುವುದಕ್ಕೆ ಬಂದೇ ಬರ್ತಾನೋ ಬರ್ತಾನೆ. ಗಂಡನಿಂದ ಇಲ್ಲದೆ ಸೊಕ್ಕಿನಿಂದ ಮಾತನಾಡುವೇನೆ ರಂಡ. ಸವಿತಾ, ಎಲ್ಲಿಂದ ಬರ್ತಾನೆ ನಿನ್ನ ಗಂಡ? ಎಂದಿನಿಂದ ನಾನು ನಿನಗೆ ಪರ್ಮನೆಂಟ್ ಗಂಡ.
ಬಂದೆ ಬಂದೆ ಸಹಿತ ಬಂದೆ. ಏನಲೇ ರಣ ಹೇಳಿ ಕಾಳಿಂಗ, ಅಮಾಯಕ ಒಂಟಿ ಹೆಣ್ಣಿನ ಮೈ ಮೇಲೆ ಎರಗಿದೆಯಾ ಮಗನೇ? ಸರಿಯಿಂದಕ್ಕೆ ಲೇ ಹರಾಮ್ ಜಾದೆ ಸೋಳೆ ಮಗನೇ, ನನ್ನ ಪ್ರೇಮ ಕದ್ದೋಲಿಕೆಯಲ್ಲಿ ಅಡ್ಡೈಸಿ ಬಂದ ಅಡ್ಡಡ್ನಾಡಿನ ಮಗನೇ, ಯಾರೇ ನೀನು? ಪಾಂಚಾಲಿಗಾಗಿ ಕೌರವೇಶನ ತೊಡೆ ಮುರಿದ ಆ ಭೀಮ, ಸೀತೆಗಾಗಿ ರಾವಣನ 10 ತಲೆ ಕತ್ತರಿಸಿದ ಶ್ರೀರಾಮ, ಇಂದು ಈ ಸವಿತೆಗಾಗಿ ನಿನ್ನ ಚೆಂಡು ಕಡೆಯಲು ಓಡೋಡಿ ಬಂದ ಗಂಡುಗಲೆ ಪುಂಡ ಬಲರಾಮ ಕಡೆಯುವ, ಗಂಡುಗಲೆ ಪುಂಡ ಬಲರಾಮ. ಗೌಡನನ್ನು ಎದುರು ಹಾಕಿಕೊಂಡು ಕರಿಯನನ್ನು ಕುಸ್ತಿಯಲ್ಲಿ ಒಗೆದೆ ಎಂದ ಮಾತ್ರಕ್ಕೆ ಪುಂಡನೆಂದೆನಿಸಬೇಡ ನನ್ನ ಮುಂದೆ. ಏ ಬಲರಾಮ, ಇವನು ಸ್ಟೇಟ್ ರೌಡಿ ಕಾಳಿಂಗ ಕಣೋ ಕಾಳಿಂಗ. ನೀನೇನಾದರೂ ನನ್ನ ಪಂಟಿಗೆ ಬಂದರೆ ಲೇ ಮಗನ, ನಿನ್ನನ್ನು ಇಲ್ಲಿ ಅಡ್ಡ ಸೀಳಿ ಸಿಗಲು ಹಾಕಿ ಮಣ್ಣಾಗ ಮುಚ್ಚಿ ಬಿಟ್ಟಿಲ್ಲೇ ಅವರಿಲ್ಲ ಬಂದ. ನಾನ್ಯಾರು ಗೊತ್ತೇ? ನಿಮ್ಮಂತ ಕತ್ತೆ ನನ್ನ ಮಕ್ಕಳನ್ನ 10 ಸೆಕೆಂಡಿನಲ್ಲಿ ಸಾಯಿಸಿ ತಿಂದು ತೇಗುವ ಭಕ್ಷಕನಿದ್ದೇನೆ. ಶಿಕ್ಷಣ ನೀತಿ ಹಿಡಿದು ಈ ಕನ್ನಡ ಗರತಿ ಮಾತಿಗೆ ಕ್ಷಮೆ ಕೇಳಿ ಇಲ್ಲಿಂದ ಹೊರಟು ಹೋಗು. ಇಲ್ಲ ಅಂದ್ರೆ ಚಂದ್ರ ಮೂಡಿ ಬರುವುದರೊಳಗಾಗಿ ನಿನ್ನ ರಂಧ್ರಗಳನ್ನು ಆ ಹಿಂದೂಧರನ ಬೆಳಕಿನಲ್ಲಿ ಕೊಚ್ಚಿ ಹಾಕಿ ಮಣ್ಣಾಗ ಮುಚ್ಚಿ ಬಿಡ್ತೇನೆ ಮಗನೇ, ಹುಷಾರ್. ಈ ಕ್ಷಮೆ ಎಂಬ ಕೆಟ್ಟ ಶಬ್ದ ಈ ಕಾಳಿಂಗನ ಬಾಳ ಪುಟದಲ್ಲಿಯೇ ಇಲ್ಲ. ಬೇಟೆಗಾರನ ಬಲೆಯಿಂದ ತಪ್ಪಿಸಿಕೊಂಡು ಬಂದ ಈ ಹೆಣ್ಣು ಜಿಂಕೆ. ಲೇ ಬಲರಾಮ, ಎಂದಿದ್ದರು ಇವಳು ನನ್ನವಳೆ ಕಳು. ಈ ಹೆಣ್ಣನ್ನು ನಿನ್ನ ಕೈಗೆ ಒಪ್ಪಿಸಿ ಹೋಗಲಿಕ್ಕೆ ನಾನೇನು ಏಡಿಯ ಕುಲದಲ್ಲಿ ಹುಟ್ಟಿಲ್ಲಲೇ ಮಗನ. ಹೊರಗೆ ಕಂಕಣ ಕಟ್ಟಿ ರಣಕ್ಕೆ ವೀಳೆ ಕೊಟ್ಟು ಒಂದು ಸಲ ಕೈ ಎತ್ತಿ ಸೊಡ್ಡು ಬಾರಿಸಿ ನಿಂತರೆ ಇಡೀ ರಣರಂಗವೇ ಗಾದಾನೆ ನಡಿಗೆ ಬಿಡುತ್ತದೆ. ನಾವು ವೀರ ಕನ್ನಡಿಗರು, ವೀರ ಕನ್ನಡ ತಾಯಿಯ ಮಕ್ಕಳು. ನಮ್ಮ ಗುರುತು ಅರಿಶಿಣ ಕುಂಕುಮ ಒತ್ತ ಬಾವುಟ. ಆ ಬಾವುಟ ಮುಟ್ಟಿದ್ರೆ ಅವರನ್ನು ಬಿಡೋದಿಲ್ಲ. ಆದ್ರೆ ಈ ಸ್ವಂತ ಹೆಣ್ಣನ್ನು ಮುಟ್ಟಿದ್ರೆ ನಿನ್ನನ್ನು ಬಿಡ್ತೇವ? ಮುಟ್ಟಿದ ನಿನ್ನ ಕೈಗಳನ್ನು ಇಂಚಿಂಚಾಗಿ ಕತ್ತರಿಸಿ ನರಿ ನಾಯಿಗಳಿಗೆ ಹಾಕಿ ಬಿಡ್ತೇನೆ ಮಗನೇ. ಬಾ ಗಂಡಸಾಗಿ ಮುಂದಕ್ಕೆ. ಲೇ ಕನ್ನಡ ತಾಯಿಯ ಮಣ್ಣಿನ ಮಗನೇ, ಇದೊಂದು ಸಮಯ ಹೋಗಿ ಮುಂದೆ ನೋಡುವಂತೆ ಈ ಕಾಳಿಂಗನ ರುದ್ರ ನರ್ತನ. ಲೇ ಮುಂದೆ ನೋಡುವಂತಲೇ ನನ್ನ ನಡೆಯನ್ನು ಬರುತ್ತೇನೆ ಮಾಸ್ಟರ್.
मेरे हक के तुमको नहीं छोड़ूंगा रे, काट दूंगा। ಹೋಗಲೇ ಸ್ಟೇಟ್ ರೌಡಿ ಲಪಂದ. ಅದಕ್ಕೆ ಹೆದರೋ ಗಂಡು ನಾನಲ್ಲ. ಹಾ ಸವಿತಾ, ಏನಿದು? ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಮಾನ ಪ್ರಾಣವನ್ನು ಕಾಪಾಡ್ದ ನನ್ನ ಪಾಲಿನ ದೇವರು ನೀವು. ಈ ಸಮಯದಲ್ಲಿ ನಿಂತು ತಡ ಮಾಡದೆ ನನ್ನನ್ನು ನಿಮ್ಮ ಸತಿಯನ್ನಾಗಿ ಸ್ವೀಕರಿಸಿ ಅಂತ ನಿಮ್ಮ ಅಡಿ ಹಿಡಿದು ಬೇಡಿ. ಎದ್ದೇಳು ಸವಿತಾ, ಎದ್ದೇಳು. ಆ ಕಾಲ ತೀರಾ ಹತ್ರ ಬರ್ತಾ ಇದೆ. ನೀನು ಭಯಪಡಬೇಡ. ನಿಮ್ಮಣ್ಣ ನಮ್ಮಣ್ಣರಿಗೆ ತಿಳಿಸಿ ಆ ಕಾರ್ಯ ಬೇಗ ಮಾಡುತ್ತೇನೆ. ಈಗ ಗಾಂಧರ್ವ ರೀತಿಯಲ್ಲಿ ನಿನ್ನನ್ನು ಸತಿಯೆಂದು ಸ್ವೀಕರಿಸುವೆ ಬಾರೆ. ಹಾಗಾದ್ರೆ ಈ ಸಮಯದಲ್ಲಿ ಮತ್ತೇಕೆ ತಡ ಮಾಡುವೆ? ಇಂಥ ಸುಂದರ ಸಮಯದಲ್ಲಿ ಕೈ ಜೊತೆ ಹಿಡಿ ಹಾಡಬಾರ್ದೆ? ಹಾಡು. ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ನನ್ನ ಸಿರೆ ಮಂತ್ರ ಪುಷ್ಪ, ನನ್ನೊಳಗೆ ನಿನಗೆ ಧೂಪ. ಇದಯನ ತೀರ ನಾನೇ ಶ್ಯಾಮ ನೀರ. ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ಅರ್ಚನೆ ಕೈಗೆ ಕುಂಕುಮ ನೀಡುತ್ತ ಪ್ರೇಮ ಸಂಗಮ, ಪೂಜೆಗೆ ತಂದೆ ಅರಶಿನ ನಿನ್ನೊಲವೇ ಪ್ರೇಮ ದಾನ. ಗೆಳತಿ ಇದೆ ಮನಸ್ಸು ಮನಸ್ಸು ಬೆರೆತ ಹಿಡಿದಾರಾಗ ಮಾಲಿಕ. ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ಗುಲ್ಲ ಮುಡಿಸುವೆ ಅಂದದ ಹೂವ ಶಿಲ್ಪಿಗೆ, ರಂಗಿನ ಹೂವು ಕಳಿ ನಾ ತರುವೆ ನಿನ್ನ ಪಾಲಿಗೆ. ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ನನ್ನ ಹೃದಯ ರಕ್ತದ ನಿನಗೆ ಪಟ್ಟಾಭಿಷೇಕ.
ಸವಿತಾ, ನಡೆ ಮನೆಗೆ ಹೋಗೋಣ. ತಂಗಿ ತಂಗಿ ಓ ಈಗ ಬಂದಿದ್ದಣ್ಣ. ಹೌದಮ್ಮ. ಇದೇನಣ್ಣ ಚೀಲ? ಅಣ್ಣ ಈಗ ಬಂದಿನಣ್ಣ. ಅಕ್ಕ, ಈ ಚೀಲದಲ್ಲಿ ಸೀರೆಗಳಿವೆ. ಹೌದಮ್ಮ ಹೌದಮ್ಮ ಈಗ ಬಂದೆವು. ಹೌದಮ್ಮ, ಇಂದು ಶ್ರೀ ಗುರು ಕುಮಾರೇಶ್ವರನ ಜಾತ್ರೆ ಅಲ್ಲವೇ? ಅದಕ್ಕಾಗಿ ನಿಮ್ಮಿಬ್ಬರಿಗೂ ತಲಾ ಒಂದೊಂದು ಸೀರೆಯನ್ನು ತಂದಿದ್ದೇನೆ. ಯಾಕಂದ್ರೆ ಇಂದು ಕುಮಾರೇಶ್ವರನ ಜಾತ್ರೆ ಅಲ್ಲವೇ? ಜಾತ್ರೆ ಅಲ್ಲವೇ? ಇಂದು ಶ್ರೀ ಶ್ರೀ ಗುರು ಕುಮಾರೇಶ್ವರ ಜಾತ್ರೆ ನಾಡಿಗೆ ದೊಡ್ಡದು ಅಂತ ಹೆಸರಿದೆ. ಯಾಕಮ್ಮ ಶಾಂತ, ಹಿಂದೇಕೆ ನಿನ್ನ ಕಣ್ಣಲ್ಲಿ ನೀರು? ಅಯ್ಯೋ, ಈ ತವರಿನ ಸೀರೆ ನಿನಗೆ ಇಷ್ಟವಿರಲಿಲ್ಲವೇ? ದಯವಿಟ್ಟು ಹಾಗೆ ಯಾಕೆ? ಮಾತಾಡ್ಬೇಡ ಈ ನಿಮ್ಮ ಕಣ್ಣಲ್ಲಿ ನೀರು? ಅಣ್ಣ. ಹಾಗೇನೂ ಇಲ್ಲ, ಇದು ಸಂತೋಷದ ಕಣ್ಣೀರಣ್ಣ, ಸಂತೋಷದ ಕಣ್ಣೀರು. ಇಲ್ಲಮ್ಮ, ಹಿಂದಾದ ನಿನ್ನ ಎತ್ತವರ ಘಟನೆಯನ್ನು ನೀನಿನ್ನು ಮರೆತಿಲ್ಲವಂತೆ ಕಾಣುತ್ತದೆ ತಂಗಿ. ಆ ಮಾತಾ ಪಿತರ ಮೃತ್ಯುವನ್ನು ನೆನಪಿಸಿಕೊಂಡು ಶತ್ರುವಿನೆದುರು ನೀ ಸಣ್ಣವಳಾಗಬೇಡಮ್ಮ. ಯಾಕೆ? ನಾನಿಲ್ಲವೇ ನಿನ್ನ ಅಕ್ಕರೆಯ ಅಣ್ಣ? ಅಣ್ಣ, ದಯವಿಟ್ಟು ಹಾಗೆಲ್ಲ ಮಾತಾಡಬೇಡ. ನೀನು ನನ್ನ ತವರಿನ ಸಿರಿ ಅಣ್ಣ, ನನ್ನ ತವರಿನ ಸಿರಿ. ಅದು ಅಲ್ಲದೆ ನನ್ನ ಪಾಲ ದೇವರಣ್ಣ ನೀನು. ನೀನೇನೇ ನನ್ನ ಬಣ್ಣಿಸಿದರು ಆ ನನ್ನ ದೇವರಾದ ನಿನ್ನ ತಂದೆಯ ಋಣ ಯಾವ ಜನ್ಮದಲ್ಲಿಯೂ ತೀರಿಸಲಾಗುವುದಿಲ್ಲ ತಂಗಿ. ಎತ್ತ ಮಗನಂತೆ ನನ್ನನ್ನು ಸಾಕಿ ಸಲುಹಿ ಓದಿಸಿ 10 ಎಕರೆ ಜಮೀನನ್ನು ನನಗೊಪ್ಪಿಸಿ ಮರೆಯಲಾರದ ಮಾಣಿಕ್ಯ ನಿನ್ನನ್ನು ನನ್ನ ತಂಗಿಯನ್ನಾಗಿ ಕಾಣಿಕೆ ಕೊಟ್ಟು ಹೋದನಲ್ಲ ಆ ನನ್ನ ದೇವರು. ಅವನನ್ನು ನಾ ಹೇಗೆ ಮರೆಯಲಿ? ನನ್ನೊಮ್ಮೆ ಕಣ್ತುಂಬ ನೋಡಿ ನೀವಿಬ್ಬರು ನಗುತ್ತಾ ಕೂಡಿ ಹಾಡಿರಿ ಆ ಅಣ್ಣ ತಂಗಿಯರ ಗೀತೆಯನ್ನು. ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ಹೇಗೆ ಹಾಡಾಗಲಿ, ಸುಖ ಸಂತೋಷ ತಂಗಿ ಮನ ಕುಣಿದಾಡಲಿ, ಬಾಳು ಹಾಡಾಗಲಿ. ದೈವ ತಂದಂತವರ ನೀನು ಈ ಎನ್ನ ಎಂದು, ದೈವ ತಂದಂತವರ ನೀನು ಈ ಎನ್ನ ಎಂದು. ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ಹೇಗೆ ಹಾಡಾಗಲಿ. ಎಣ್ಣೆ ಹಚ್ಚಿ ನೀರು ಹಾಕಿ ಹೂವ ಮುಡಿಸಿ ನಾನು ನಲುವೆ, ಕುಂಕುಮ ಹಚ್ಚಿ ಅಕ್ಷತೆ ಹಾಕಿ ಗಾಡಿ ಹೊಡೆದು ನಾನು ನಲುವೆ. ತಂಗಿ ನಿನ್ನನ್ನು ಶ್ರೀಗಂಧದ ಮಂಗದು ಮಲಗಿಸುವೆ, ಪಕ್ಕದ ಕುಳಿತು ಜೋಗಳ ಹಾಡಿ ಲಾಲಿ ಹಾಡುವೆ, ನಿನಗೆ ಲಾಲಿ ಹಾಡುವೆ. ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ಹೇಗೆ ಹಾಡಾಗಲಿ, ಸುಖ ಸಂತೋಷ ತುಂಬಿ ಮನ ಕುಣಿದಾಡಲಿ, ಬಾಳು ಹಾಡಾಗಲಿ. ದೈವ ತಂದಂತವರ ನೀನು ಈ
ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಾಗಲಿ. ಈಗ ನನಗೆ ಎಷ್ಟು ಸಂತೋಷವಾಗುತ್ತಿದೆ ಗೊತ್ತೇನಮ್ಮ. ಈ ಸಂತೋಷಕ್ಕೆ ಇನ್ನೊಂದು ಸಂತೋಷದ ವಿಷಯ ಹೇಳ್ಬೇಕಂತ ನಾನು ತುಂಬಾ ಆಸೆ ಪಡ್ತಾ ಇದ್ದೇನಣ್ಣ. ಹೇಳಮ್ಮ. ಒಂದೇಕಮ್ಮ, ಸಾವಿರ ಮಾತನ್ನು ಕೇಳು, ಅದಕ್ಕೆ ನಾ ತಪ್ಪೋದಿಲ್ಲ. ಅದೇನ, ಈ ನಮ್ಮ ತಂಗಿ ಸವಿತಾಳನ್ನು ನನ್ನ ಮೈದನಾದ ಬಲರಾಮನೊಂದಿಗೆ ಮದುವೆ ಮಾಡ್ಬೇಕಂತ ನಾವು ನಿರ್ಧಾರ ಮಾಡ್ಕೊಂಡು ಬಿಟ್ಟಿದ್ದೀವಣ್ಣ. ಅದಕ್ಕೇನಂತೆ ತಂಗಿ, ನಿನ್ನ ಮಾತೇ ನನ್ನ ನಿರ್ಧಾರವೆಂದು ತಿಳಿ. ಏನಪ್ಪ, ಅಣ್ಣ ತಂಗಿಯರ ಮಾತು ಬಲು ಜೋರಾಗಿ ನಡೆದಿದೆ. ನಿಮ್ಮೆಲ್ಲರ ಮಾತನ್ನು ಮೀರುವುದುಂಟೆ ಮಾಮ. ಆಗಲೇ ಒಪ್ಪಿಗೆ ಕೊಟ್ಟೇ ಬಿಟ್ಟನೇ ನಿಮ್ಮಣ್ಣ. ಬನ್ನಿ ಮಾವ, ನೀವು ಅಕ್ಕನ ಜೊತೆ ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ರು ಅದೇ ವಿಷಯದ ಬಗ್ಗೆ ಮಾತಾಡ್ತಾ ಇದ್ವಿ. ಆಗಲೇ ಒಪ್ಪಿಗೆ ಕೊಟ್ಟೇ ಬಿಟ್ಟನ. ನಿಮ್ಮೆಲ್ಲರ ಮಾತನ್ನು ಮೀರುವುದುಂಟೆ ಮಾಮ. ಹಾಗಾದರೆ ನಮ್ಮೆಲ್ಲರ ಸಮಕ್ಷಮ ತಾಳಿ ಕಟ್ಟಿಸಿ ಹಾರ ಹಾಕಿಬಿಡಿ. ಈ ಮದುವೆಯನ್ನು ನಮ್ಮ ಮನೆ ದೇವರ ಮುಂದೆ ಸಂಕ್ಷಿಪ್ತವಾಗಿ ಮಾಡಿ ಮುಗಿಸೋಣ. ಹೌದು ಮಾಮ, ತಮ್ಮನ PSI ಎಂಟ್ರಿ ಇದೆ. ಆದ ಕಾರಣ ಈ ಮದುವೆಯನ್ನು ಹೀಗೆ ಸಂಕ್ಷಿಪ್ತವಾಗಿ ಮುಗಿಸಿ ಬಿಡೋಣ ಅಲ್ಲವೇ? ನಿಮ್ಮೆಲ್ಲರ ಇಚ್ಛೆಯಂತೆ ಆಗಲಿ. ಶಾಂತ, ಈ ತಾಳಿಯನ್ನು ಇವನ ಕೈಯಲ್ಲಿ ಕೊಡು, ಕಟ್ಟಲಿ. ನಂತರ ಹಾರ ಹಾಕಿಸಿ ಬಿಡೋಣ. ಕಟ್ಟಪ್ಪ, ಮೊದಲು ತಾಳಿಯನ್ನು ಕಟ್ಟು. ಮೊದಲು ಹಿರಿಯರ ಆಶೀರ್ವಾದ ಪಡೆದುಕೊಳ್ಳಿ. ನೀವುಗಳು ಕೈ ಹಿಡಿದ ಈ ಶುಭ ಗಳಿಗೆಯಲ್ಲಿ ನಿಮ್ಮ ಬಾಳು ಬಳ್ಳಿ ಹಬ್ಬಿ ಈ ಭಾರತ ದೇಶದ ಒಂದು ಸುಂದರ ಹಂದರವಾಗಲಿ. ನೋಡಿ, ನಮ್ಮೆಲ್ಲರ ದೈವ ಆ ಶ್ರೀ ಗುರು ಕುಮಾರೇಶ್ವರನ ಆಶೀರ್ವಾದವು ನಮಗೆಲ್ಲರಿಗೂ ಇರಲಿ. ನೋಡಿ, ಹುಲಿ ಹಸಿದ ಹುಲಿಯಾಗಿ ಮೆರಿಬಿಕೊಡೋದೇ ನನ್ನ ಆಸೆ. ಅದು ಅಲ್ಲದೆ ಆ ಹನುಮನ ಶಕ್ತಿ ಕೀರ್ತಿ ಶಿಖರಕ್ಕೆ ಏರಬೇಕು, ಇದೇ ನನ್ನ ಆಸೆಯಪ್ಪ. ವಾ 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 ವಾ, ಅತ್ತಿಗೆ ಮಾತು ಕೇಳಿ ಇವತ್ತೇ ಇವರಿಗೆ ಪವಿತ್ರ ಮುತ್ತಿನ ಆಯ್ತು. ಹಾ, ಬನ್ನಿರಪ್ಪ, ಇದೇ ಸಂತೋಷಕ್ಕೆ ನಾವೆಲ್ಲ ಕೂಡಿ ಆಡೋಣ. ಬನ್ನಿರಿ. ಹೌದಾ? ಇದೇ ಖುಷಿಯಲ್ಲಿ ಎಲ್ಲರೂ ಕೂಡಿ ಆಡೋಣ. ಹಾ, ಆಯ್ತು, ಆಯ್ತು. ಕಂತೆ ಚಿಂತೆಗಳನ್ನು
ಇವತ್ತು ನಮ್ಮ ಜೀವನ. ಅಂಗಳದಲ್ಲಿ ಅರಳಿದ ಪ್ರೀತಿಯ ಸಂಚಾರ, ದೇವರು ಬಂದರು ನಾಚಲಬೇಕು ಸ್ವರ್ಗವೇ ನಮ್ಮಿ ಸಂಸಾರ. ನಮ್ಮೆದೆಯೊಳಗೆ ಮನಸೊಳಗೆ ಪ್ರತಿ ಮನಸ್ಸೊಳಗೆ ನಿರ್ಮಲ ಪ್ರೇಮವಿದು. ಅಣ್ಣ ನಮ್ಮ ಅಣ್ಣ ಇವನು ನಮ್ಮ ದೇವರು, ಕೋಟಿ ಜನ್ಮ ಬಂದರು ಕೋಟಿ ಗೊಬ್ಬರು. ಮನೆಯಲ್ಲಿದ್ದೆವು ನಿನಗೆ ಚೈತ್ರವೇ, ತಿಂಗಳ ಈ ಪ್ರೀತಿ ಕರಗಲು ಸಾಕವೇ. ನನ್ನ ಮನೆಯಲ್ಲಿ ದಿನವೂ ನಿನಗೆ ಚೈತ್ರವೇ, ಬೆಳಗುಗಳ ಈ ಪ್ರೀತಿ ಕರಗಲು ಸಾಕವೇ. ನಿನ್ನ ಸವಿಗೂಡಿದು ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ. ನಮ್ಮ ಮನೆಯಲ್ಲಿ ದಿನವೂ ನಿನಗೆ ಚೈತ್ರವೇ, ಬೆಳಗುಗಳ ಈ ಪ್ರೀತಿ ಕರಗಲು ಸಾಕವೇ. ಮನೆಯಲ್ಲಿ ದಿನವೂ ನನಗೆ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ. ಯಾರೇ ಬಂದರು ಎದುರ್ಯಾರೇ ನಿಂತರು, ಪ್ರೀತಿ ಹಂಚುವ ಯಜಮಾನ. ನಿಂತ ನೋಡೋ ಯಜಮಾನ, ನಿಂತ ನೋಡೋ ಯಜಮಾನ. ಇದೇ ಸಂತೋಷದಲ್ಲಿ ನಾವೆಲ್ಲ ಕೂಡಿ ಆಡೋಣ, ಒಳಗಡೆ ಊಟ ಮಾಡೋಣ ಬನ್ನಿ. ಹಾಡಂತೂ ಆಯ್ತಪ್ಪ, ಊಟ ಮಾಡಿರತ್ತೆ ಬನ್ನಿ. ಆಯ್ತು ಬಾರಪ್ಪ, ಸಂತೋಷವಾಗಿದೆ. ರೀ, ಬನ್ನಿ ಊಟ ಮಾಡೋರಂತೆ. ಏನು ಊಟ ಮಾಡ್ತೀವಿ ಒಳಗಡೆ ಹೋಗಿ? ಇದೇ ಖುಷಿಯಲ್ಲಿ ಇನ್ನೊಂದು ಆಡಲ್ವಾ? ನಿಮ್ಮಿಷ್ಟವೇ ನನ್ನ ಇಷ್ಟ. ಆಗ್ಲಿ ಆಡು. ಆರಾಧನಾ ಪ್ರೇಮಾರಾಧನಾ, ಆಲಿಂಗನ ಹೃದಯಾಲಿಂಗನ. ಮನಸೇ ವಯಸ್ಸೇ, ಮನಸೇ ವಯಸ್ಸೇ, ಕಲ್ಯಾಣ ವೈಭೋಗ ನನ್ನ ನಿನ್ನ ಸನ್ನಿಧಿ. ಆರಾಧನಾ ಪ್ರೇಮಾರಾಧನಾ, ಆಲಿಂಗನ ಹೃದಯಾಲಿಂಗನ.
ಹೃದಯ ಈ ತನುವಲ್ಲಿ ತರುಣೋದಯ ಆರಾಧನಾ ಪ್ರೇಮಾರಾಧನಾ ಆಲಿಂಗನ ಹೃದಯಾಲಿಂಗನ ಅನುರಾಗದಾನಂದ ಆಹ್ವಾನಕ್ಕೆ ಹೊಸ ಜೀವನಿ ನೀಡು ಕಿರುಕಾಣಿಕೆ ತಂಬೂರು ತಂತಿಯಲ್ಲಿ ಶ್ರುತಿಯಂತೆಯೇ ನಾ ಮನದಲ್ಲಿ ಮನೆ ಮಾಡುವೆ ಮನಸೇ ವಯಸ್ಸೇ ಕಲ್ಯಾಣ ವೈಭೋಗ ನನ್ನ ನಿನ್ನ ಸನ್ನಿಧಿ ನಾನು ಆರು ಈ ಊರ ಪೊಲೀಸ್ ಪಾಟೀಲ್ ಸಿದ್ದನಗೌಡ ನನ್ನನ್ನು ಕಂಡರೆ ಇಡೀ ಊರಿಗೂರೇ ಗದಗದನೆ ನಡುಗುತ್ತಿರುವಾಗ ಯಾಕಚಿತ ಆ ಬಡ ಬಿಕಾರಿ ಬಲರಾಮನ ಬೆಂಬಲದಿಂದ ನನ್ನನ್ನು ಚುನಾವಣೆಯಲ್ಲಿ ಸೋಲಿಸಿದ್ದಾರೆಂದರೆ ಇದು ನನಗೆ ತಡೆಯಲಾರದ ಅವಮಾನ. ಈ ಅವಮಾನದ ಸೇಡು ತೀರಬೇಕಾದರೆ ಮೊದಲು ಅವರೆಲ್ಲರನ್ನು ಸುಟ್ಟು ಹಾಕಲೇಬೇಕು. ಈ ಗೌಡ ಇಟ್ಟ ಹೆಜ್ಜೆ ದಿಟ್ಟ ನಿರ್ಧಾರ ಕೊಟ್ಟ ಮಾತು ಸಾಬೀತಾಗಬೇಕಾದರೆ ನನ್ನ ಹೆಸರಿನ ಜಮೀನಿನಲ್ಲಿ ಪ್ಲಾಟ್ ಮಾಡಿ ಮನೆ ಕಟ್ಟಿಸಿಕೊಂಡವರ ಮನೆಗಳನ್ನೆಲ್ಲ ಜೆಸಿಬಿಯಿಂದ ಕೆಡವಿಸಿ ಅದರಲ್ಲೇ ಅವರನ್ನು ಸುಟ್ಟು ಬೂದಿ ಮಾಡಿ ಆ ಬೂದಿಯನ್ನೇ ನನ್ನ ಹಣೆಗೆ ಹಚ್ಚಿಕೊಳ್ಳದಿದ್ದರೆ ನನ್ನ ಹೆಸರು ಸಿದ್ದನಗೌಡನೇ ಅಲ್ಲ. ಕರಿಯ ಲೇ ಕರಿಯ ಬಂದೆ ಅಣ್ಣ, ಅದೇನೆಂದು ಬೇಗ ಹೇಳು. ಕರಿಯ ಕೆಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಸೋತ ನಮ್ಮ ಸೇಡು ತೀರಬೇಕು ತಾನೆ? ಹೌದಣ್ಣ, ಅದರ ಸೇಡು ತೀರಲೇಬೇಕು. ಅದಕ್ಕೆ ನಾನೇನು ಮಾಡಬೇಕೆಂದು ನನಗೆ ಅಪ್ಪಣೆ ಮಾಡಣ್ಣ. ಹಾಗಾದ್ರೆ ಬೇಗನೆ 10 ಜೆಸಿಬಿ ಅವ್ರನ್ನ ಫೋನ್ ಮಾಡಿ ಕರೆಯಿಸು. ನನ್ನ ಹೆಸರಿನ ಜಮೀನಿನಲ್ಲಿ ಪ್ಲಾಟ್ ಮಾಡಿ ಮನೆ ಕಟ್ಟಿಸಿಕೊಂಡವರ ಮನೆಗಳನ್ನೆಲ್ಲ
ಸುಟ್ಟು ಹಾಕಿ ಬಿಡು. ಈಗಲೇ ಮಾಡ್ತೀನಿ ಗೌಡ್ರಿ. ಹಲೋ, JCP ಏಜೆಂಟ್ ನಾ ಮಾತಾಡ್ತಾ ಇರೋದು? ಹೌದು, ನಾ ಕರಿಯ ಮಾತಾಡ್ತಾ ಇರೋದು. ನಾನು ಹೇಳಿದ ಹೊಲಕ್ಕೆ ಈಗಲೇ ಹತ್ತು JCP ತಗೊಂಡ್ ಬಾ. ಹೌದು, ಅಲ್ಲಿರುವ ಎಲ್ಲ ಮನೆಗಳನ್ನು ಕೆಡವಬೇಕಾಗಿದೆ. ಹೌದು, ಡಬಲ್ ಪೇಮೆಂಟೇ ಕೊಡ್ತೇವೆ. ಸರಿ, ಓಕೆ, ನಾನು ಈಗಲೇ ಬರ್ತೀನಿ, ನೀವು ಕೆಲಸ ಸ್ಟಾರ್ಟ್ ಮಾಡಿ. ಓಕೆ, ಬಂದೆ. ಗೌಡ್ರಿ, ನೀವು ಹೇಳಿದ ಕೆಲಸವನ್ನು ಇನ್ನು ಒಂದು ತಾಸಿನೊಳಗೆ ಮಾಡಿ ಮುಗಿಸಿ ಬರುತ್ತಾನೆ ಈ ಕರಿಯ. ಆದಷ್ಟು ಬೇಗನೆ ಮಾಡಿ ಮುಗಿಸು. ಆಯ್ತು ಗೌಡ್ರೆ, ಬರ್ತೀನಿ. ಗೌಡ್ರೆ, ಇದೊಂದು ದೊಡ್ಡ ಕೆಲಸವನ್ನು ಮಾಡಿಬಿಟ್ಟೆ. ಅಂದಾಗ ಗೊತ್ತಾಗುತ್ತದೆ ಇವರಿಗೆ ಈ ಗೌಡ್ರ ದರ್ಪ ಎಂಥದ್ದು ಅಂತ. ಗೌಡ್ರೆ, ಮೊದಲು ಬಲರಾಮನ ವೈರಿ ಜಗದೀಶ ಸುಡಬೇಕು. ಓ ಬೆಂಕಿಯಲ್ಲಿ ಸುಡುತ್ತಾನೆ ಕಾಳಿಂಗ, ಸುಡುತ್ತಾನೆ. ಈ ಗೌಡ ಕಣ್ಣಿಟ್ಟಿದ್ದಾನೆಂದರೆ ಅದರ ಕರಿ ತೆಗೆದುಕೊಳ್ಳದೆ ಬಿಡುವುದಿಲ್ಲ. ಇಡೀ ನನ್ನ ಜನ ಸಂಪತ್ತು ಹೋದರೆ ನಾ ಹಿಡಿದ ಹಠ ಬಿಡುವುದಿಲ್ಲ. ನಾನು ಕೌರವ ವಂಶದ ದುರ್ಯೋಧನ ಇದ್ದ ಹಾಗೆ ನನ್ನ ಘಟ ಉರುಳಬೇಕು. ಒಂದು ಇಲ್ಲ, ನನ್ನ ಹಠ ತೀರಬೇಕು. ಗೌಡ್ರೆ ಗೌಡ್ರೆ, ಘಾತವಾಯ್ತ್ರಿ ಅಪ್ಪ, ಘಾತವಾಯ್ತು. ಯಾಕಲೇ ಕಲ್ಲ, ಏನಾಯ್ತು? ನಿಮ್ ಕಡೆಯವರು ನಮ್ ಪ್ಲಾಟಿನ್ ಮನಿ ಕೆಡಿಸಕತ್ಯಾರ್ರಿ ಅಪ್ಪ. ಅವರಿಗೆ ಬುದ್ಧಿ ಹೇಳಿ ವಾಪಸ್ ಕರ್ಸ್ಕೊರ್ರಿ, ನಿಮಗ್ ಕೈ ಮುಗಿತಾನಿ. ಕೆಡುವುದ ಇನ್ನೇನು ಮಾಡುತ್ತಾರ್ಲಿ ಮಗನ? ಈ ಊರ ಧನಿಕನಾದ ನನ್ನನ್ನೇ ಚುನಾವಣೆಯಲ್ಲಿ ಸೋಲಿಸಿದ್ದಾರೆ ಎಂದರೆ ನಾನು ಅವರನ್ನು ಸುಮ್ಮನೆ ಬಿಡಬೇಕೆ? ಸಾಧ್ಯವಿಲ್ಲ, ಅದೆಂದಿಗೂ ಸಾಧ್ಯವಿಲ್ಲ. ಅವರ ಜೊತೆ ಈಗ ನೀನು ಕೂಡ ಸಾಯಲೇಬೇಕು. ಅಮ್ಮ, ಅಯ್ಯೋ. ಅಯ್ಯೋ ಗೌಡ್ರೆ, ಇವನು ಸತ್ತೇ ಹೋಗಿಬಿಟ್ಟ. ಇವನಷ್ಟೇ ಯಾಕೆ? ಅಲ್ಲಿಗೆ ಹೋಗಿ ಅವರೆಲ್ಲರನ್ನು ಸೊಟ್ಟು ಹಾಕಿ ಬಿಡುತ್ತೇನೆ. ಮೊದಲು ಈ ಹಣವನ್ನು ನನ್ನ ಗಾಡಿ ಡಿಕ್ಕಿ ಒಳಗೆ ಹಾಕು. ಆಯ್ತು ಗೌಡ್ರೆ.
ಆಶ್ಚರ್ಯ, ಪರಮಾಶ್ಚರ್ಯ. ಸೋಲಿನ ನೆಪದಲ್ಲಿ ಸೇಡಿನ ಪ್ರತಿಕಾರ ತೀರಿಸುವ ಇದೊಂದು ದುರಂತವೇ ಸರ್. ಗೌಡರಂತೆ ಅಂತಿಮ ನಿರ್ಧಾರ ಕೈಗೊಂಡಾಗಲೇ ಬಗ್ಗುತ್ತಾರೆ ಈಗಿನ ಈ ಜನ. ಆದರೇನು ಮಾಡುವುದು? ನನಗೂ ಈಗ ಬಲರಾಮನ ಸೇಡು ಅಂಟಿಕೊಂಡಿದೆಯಲ್ಲ. ಛೆ, ಏನು ಮಾಡಲಿ, ಏನು ಮಾಡಲಿ? ನನ್ನ ಕಾರ್ಯ ಸಫಲವಾಗಬೇಕಾದರೆ ನನ್ನ ಕೈ ಹಿಡಿದವಳು ಆ ಬಲರಾಮನ ಕೈ ಹಿಡಿದಿದ್ದಾಳೆಂದರೆ ಓ ಭೀಮ ದುರ್ಯೋಧನರ ಸೇಡಿನಂತೆ ಈ ಕಾಳಿಂಗ ಬಲರಾಮರ ಸೇಡು ನಡೆಯಲೇಬೇಕು. ಈ ಸೇಡಿನ ಕಿಡಿ ನಂದಬೇಕಾದರೆ ಅಶಾಂತ ಸವಿತೆಯರ ಶೀಲ ಹರಣ ಹೋಗಲೇಬೇಕು. ಅಲ್ಲಿಯವರೆಗೂ ನನಗೆ ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ, ಬುದ್ಧಿ ಕೆಟ್ಟು ದರಿದ್ರನಾದರು. ಅವರಿಬ್ಬರ ಶೃಂಗಾರ ಶೀಲವನ್ನು ಸವಿಯುವುದೇ ನನ್ನ ಗುರಿ. डांग पकड़ने कोई मुश्किल है, नहीं तो मुश्किल है. ನಿದ್ರಾ ಕನಸಿಗೆ ಜಾರಿತು ಈ ಕಾಳಿಂಗನ ಮನಸ್ಸು. ಸವಿತಾ, ಆ ನಿನ್ನ ಸವಿಯಾದ ಮಾತನ್ನೆಂತೂ ಮರೆಯಲಿ ನಾನು. ನಿತ್ಯ ಬೈದ ಬೈಗುಳಗಳೆಲ್ಲ ನನಗೆ ಸನ್ಮಾನದ ಹಾರ ತುರಾಯಿಯಾಯಿತು. ಇಂದು ನಿನ್ನನ್ನು ಕಣ್ತುಂಬ ನೋಡಿದ ನನ್ನ ಬುದ್ಧಿ ಮಂಕಾಗಿ ಸೋಂಕಿಲ್ಲದೆ ನಿನ್ನ ಕೈ ಹಿಡಿದು ಬಾಳುವ ಅಂಕಿತ ಹಾಕಿತು ಈ ನನ್ನ ಹೃದಯದಲ್ಲಿ. ಬಾ ಸವಿತಾ ಬಾ, ಈ ಬಾಳ ಪಯಣವೆಂಬ ದೋಣಿಯಲ್ಲಿ ನೀ ಹತ್ತಿ ವಿಹರಿಸು ಬಾ ನನ್ನೊಂದಿ.
ಬಯಸಿದ ನಿಜ ಚಂದ್ರಮ ಮಧು ಚಂದ್ರಮ ನಾ ಬಯಸಿದ ಮಧು ಚಂದ್ರಮ ಬಳಿಸಾರಿ ಬಾ ಬಾರೆ ಪ್ರಿಯತಮೇ, ನಾ ಬಯಸಿದ ನಿಜ ಊರ್ವಶಿ ಬಳಿಸ ಕನಸಲ್ಲಿ ನಾ ಕಂಡನ ಈ ಪ್ರೇಮದ ಚುಂಬನ ಕನಸಲ್ಲಿ ನಾ ಕಂಡನ ಈ ಪ್ರೇಮದ ಚುಂಬನ ಕನಸಲ್ಲಿ ನಾ ಕಂಡನ ಸಿಹಿ ಬಾಳಿನ ನಿಜ ಊರ್ವಶಿ ಸಿಹಿ ಬಾಳಿನ ನಿಜ ಊರ್ವಶಿ ಮಧು ಚಂದ್ರಮ ಬಳಿಸಾರಿ ಬಾ ಬಾರೆ ಪ್ರಿಯತಮೇ, ನಾ ಬಯಸಿದ ನಿಜ ಚಂದ್ರಸಿ ನಾ ಬಯಸಿದ ನಿಜ ಊರ್ವಶಿ ಬಳಿಸಾರಿ ಬಾ ನಮ್ಮಿಬ್ಬರ ಜೀವನ ಸಿಹಿ ಬಾಳಿನ ಚುಂಬನ ನಮ್ಮಿಬ್ಬರ ಜೀವನ ಸಿಹಿ ಬಾಳಿನ ಚುಂಬನ ಮಧು ಚಂದ್ರಮ ನಾ ಬಯಸಿದ ಮಧು ಚಂದ್ರಮ ಬಳಿಸಾರಿ ಬಾ ಬಾರೆ ಪ್ರಿಯತಮೇ, ನಾ ಬಯಸಿದ ನಿಜ ಚಂದ್ರಮ ನಾ ಬಯಸಿದ ನಿಜ ಊರ್ವಶಿ ಎಂತ ಹುಚ್ಚು ಕನಸು ಕಂಡಿತು ಈ ಕಾಳಿಂಗನ ಮನ. ಏನೇ ಆಗಲಿ, ಅವರಿಬ್ಬರ ಶೃಂಗಾರ ಶೀಲವ ಸವಿಯುವ ಶಪಥವನ್ನು ಮಾತ್ರ ಮರೆಯ सारा गांव का लायंस मेरा नाम से जानता है